ಸೊ ಇವಾಗ ಕೊನಾಕ್ ಹೋಗ್ತಾ ಇದ್ದೀವಿ. ಅಲ್ಲೇನಂದ್ರೆ ಸನ್ ಟೆಂಪಲ್ ಬಹಳ ಫೇಮಸ್ ಇದೆ, ಎಲ್ಲರೂ ನೋಡಿದ್ದೀರಾ. ಆ್ಯಂಡ್ ನಮ್ಮ ಹತ್ರ ಬರೋ ಕರೆನ್ಸಿಯಲ್ಲಿ ನೋಟ್ ಬ್ಯಾಕ್ ಸೈಡ್ ಕೂಡ ಅದ್ರ ಸನ್ ಟೆಂಪಲ್ ಟೆಂಪ ಇದು ಡಿಸೈನ್ ಇದೆ. From motion? From motion to opposite direction.
ಭಜನೆ ನಿಂತೆ ಹಿಯರ್ ಹಿಯರ್ ಕಲಿಂಗ ಅಶೋಕ್ ಕಲಿಂಗ ಅಶೋಕ್ ಏನ ಹಿಟ್ ಫೈಟ್ಸ್ ವಿತ್ ಸಮನ್ ಐ ಡೋಂಟ್ ನೋ ಅವರ್ ನೇಮ್ ಬೋಲ್ ರಹಾ ಹೂಂ ಹಾಂ ಹಿಯರ್ ಮತಲಬ ಪೂರಾ ಯೇ ಪೂರಾ ಬ್ಲಡ್ ಹೋ ಗಯಾ ಥಾ ಬ್ಲಡ್ ಕೆ ಪೂರಾ ನದಿ ಬನ್ ಗಯಾ ಥಾ ಅರೆ ಬಾಪ್ ಭೈ ರಾಕ್ಷಸ್ ಕೋ ಮಾರಾ ಥಾ ಸಮ್ರಾಟ್ ಅಶೋಕ್ ಥೆ ನಾ ಬುದ್ಧಿಜಿಮ್ ಜಿಸ್ನೆ ಅಪ್ನಾ ಇರ್ತಾ ಫಿರ್ ಲಾಸ್ಟ್ ಮಂತ್ ರೈಟ್ ದಟ್ ಇಸ್ ಧೌಲಿ ದಟ್ ಕಂಟ್ರೋಲ್ ಮಜ್ನು ಕಂಟ್ರೋಲ್ ಅಂದ್ರೆ ಸಂತೆ ಸೊ ಇಲ್ಲಿ ಎಂಟ್ರೆನ್ಸಿಗೆ ಆನ್ಲೈನ್ ಟಿಕೆಟ್ ಮಾಡಬೇಕಾಗತ್ತೆ. ಸೊ ಆನ್ಲೈನು ಇದೆ, ಆಫ್ಲೈನು ಇದೆ, ಅಲ್ಲಿ ಟಿಕೆಟ್ ಕೌಂಟರ್ ಇದೆ. ಆ್ಯಂಡ್ ನಾವು ಬಂದುಬಿಟ್ಟು ಇಲ್ಲಿ ಟಿಕೆಟ್ಸ್ ಆನ್ಲೈನ್ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ನಾವು ಟೆಂಪಲಲ್ಲಿ ಹೋಗ್ತಾ ಇದ್ದೀವಿ, ಕೊನಾರ್ಕ್ ಟೆಂಪಲ್. ಮುಂಡಿ ಮುಂಡಿ ಟಾಪ್ ಮುಂಡಿ ಮುಂಡಿ ಟುಟಾ ಹುಆ ಮತಲಬ ಬನ್ನಿ ಹುಯೋ ಬಾರಹ ವರ್ಕರ್ಸ್ ಕಾಮ ಕರೆ ಬಟ್ ವೋ ಮುಂಡಿ ಕೋಯಿ ನೀ ಮಾಡ್ಬಾರದ ಮತಲಬ ಲಗಾ ನೀ ಬರೋದ ಮನಾ ನೀ ಬರೋದ ಇಲ್ಲ ಕುಟಿ ಕಾರಿಗರ ಕಾ ಬೇಟಾ ಬನಾ ದಿಯಾ ಥಾ ಔರ್ ಉನ್ಕೋ ಅಲ್ಟಿಮೇಟ್ ಅಲ್ಟಿಮೇಟನ್ ಮಿಲಾ ಥಾ 1200 ವರ್ಕರ್ಸ್ ಕೋ ಕಿ ಅಗರ್ ಆಜ್ ಕಿ ರಾತ್ ಮೇ ನೀ ಬನಾ ಮತಲಬ ಕೈ ದಿನ ಹೋ ಗಯಾ ಇಲ್ಲ ಟ್ರೈ ಕರ ರಹೇ ಥೆ ಬನ್ ನೀ ಪಾ ರಹಾ ಥಾ ಬ್ಯೂಟಿಫುಲ್. ಏನಂದ್ರೆ 13ನೇ ಶತಮಾನದಲ್ಲಿ ಮಾಡಿರೋ ಟೆಂಪಲ್ ಲೈವ್ ಅಲ್ಲಿ ಬಂದು ನೋಡ್ತಾ ಇದ್ದೀನಿ, ಅನಿಸ್ತಾ ಇಲ್ಲ. ಮೊದಲು ಇದ್ರ ಬಗ್ಗೆ ನಾನು ಬುಕ್ಸ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ನೋಡಿದ್ದೆ. ಅಮೇಝಿಂಗ್, ಸೂಪರ್ ಎಕ್ಸ್ಪೀರಿಯನ್ಸ್ ಇದೆ. ಬನ್ನಿ. ಬ್ಯೂಟಿಫುಲ್, ಮಸ್ತ್ ಆಗಿದೆ ಟೆಂಪಲ್.
ಅಮೇಝಿಂಗ್. ಬಟ್ ಗರ್ಮಿ ಕೂಡ ಅಷ್ಟಿದೆ ಇವಾಗ ಫುಲ್ಲು. Whenever one sees passed through this Konark temple, okay. Actually, this Konark temple is in between sea. Okay. Before it was in between sea. Now water goes back. But the one ship passed it, any ship passed, this magnet was changing the direction of sea. That is a British has been taken out. Okay. This magnet. 13th century, right? Almost. Not 13th century, but we have Britishes here. Oh. So this temple is made on 13th century. Almost. And 1200 workers are working to build this temple. But they are not able to build this the top area. One day the king came and said them, if you have to build by tomorrow morning or else I'll cut your hands. Oh. Or else I'll cut your both hands. Mm. Then one of the workers he has came and he built this. बारह साल का बच्चा वो किसका था? वो लड़का वो एक वर्कर का बेटा था. Okay. उसने जब सुना कि मेरे पापा के हाथ काट देंगे. Okay. दोनों हाथ काट देंगे तो ही केम एंड बिल्ड बिल्ड द टॉप एरिया. सो वो जो 12 साल का लड़का बनाया था टॉप एरिया गोपर, तो किंग को पसंद आया वो. हाँ, वो क्या हुआ, किंग को ये भी था कि यही लोग ही बनाएंगे और कोई नहीं बना सकता. हाँ, तो उसको ये भी डर था कि अगर पता चल गया किंग को कि मैंने बनाया तो भी इन लोगों को मार देंगे. हाँ, वो भी सही. तो उसने क्या किया, बनाया और वहीं ऊपर से बनाने के बाद कूद गया समुंदर में. ओ, वो बच्चा. हाँ. तो उसने क्या किया, वो अपने फैमिली और अपने 1200 वर्कर्स को बचाने के लिए वो खुद की जान, वो खुद गया सुसाइड कर लिया. और ये सारा पानी था, समुंदर ही था ये. हाँ, पूरा ये टेंपल पूरा समुंदर में, समुंदर में ही था. ओके. तो अब जो अपने डॉलर पे, मतलब कि अपने जो करेंसी पे है. हाँ, वो यही है ना, यही वाला 20 रुपए वाली करेंसी में. इसमें ये लोग टाइम बता सकते हैं, 11 बजने के लिए 3 मिनट की बाकी है. चलो यहाँ पर गिरेगा सुबह 6 बज गया, यहाँ पर गिरेंगे 7:30, यहाँ पर गिरेंगे 9, 10:30, 12, 3, 4 शाम का 6 बजने के लिए. ಲೇಕಿನ್ ಈ ಬರಿ ವರ್ಷ ಚಲತೆ ಆಂಟಿ ಕಾಪ್. ಓಕೆ. ಸೋ ಈ ಚಕ್ರ ನೋಡ್ಬಿಟ್ಟು ಅವರು ಸಮಯವನ್ನು ಹೇಳ್ತಾರೆ, ಟೈಮ್ ಬಂದ್ಬಿಟ್ಟು. ಈ ಚಕ್ರ ನೋಡ್ಬಿಟ್ಟು ಅವರು ಈ ಟೈಮ್ ಎಷ್ಟ್ ಆಗ್ತಾ ಇದೆ ಅದು ಹೇಳ್ತಾರಂತೆ. ಬ್ಯೂಟಿಫುಲ್. ಇವಾಗ ನೀವು ನೋಡಿದಾಗ ಏನಂತಂದ್ರೆ, ಒಬ್ರು ಗೈಡ್ ಮಾಡೋರು ಟೈಮ್ ಹೇಳಿದ್ರು 11 ಆಗೋಕ್ಕೋಸ್ಕರ ಇನ್ನು 3 ನಿಮಿಷ ಇದೆ ಅಂತ. ಅದು ಎಕ್ಸಾಕ್ಟ್ಲಿ ನಾವು ನೋಡ್ತೀವಿ ವಾಚ್ ಅಲ್ಲಿ, ಅಷ್ಟೇ ಟೈಮಿಂಗ್ ಇದೆ. ಪ್ಯೂರ್ ಸ್ಟೋನ್ ಸೇವಾ.
तो ये टेम्पल का कितना सेक्टर पे खड़ा है? 24 अशोक चक्र 24 सेक्टर ये लुक लाइक फ्लैग रथ ओके ओके और वो जो डिज़ाइन बना हुआ है उसका मतलब क्या है? अभी जो काम बोल रहे हैं हाँ राइट ये क्या है? ये सूर्य भगवान के वाइफ के टेंपल है, दो वाइफ है। ओके वन इज छाया एंड वन इज माया। छाया माया ओके ಸೊ ಇದು ಬಂದುಬಿಟ್ಟು ಒನ್ ಎರಡು ವೈಫಲ್ಲಿ ಒಬ್ಬರು ಮಾಯಾ ವೈಫ್ ಅಂತ ಸೂರ್ಯದೇವರಿಗೆ उसको बैलेंस करके बनाया होगा उसने यार। एक से एक आर्किटेक्ट थे उसके अंदर अभी एक कुआं भी है 90 फीट का अंदर जो कटा हुआ है टेम्पल के अंदर ही नहीं ऊपर नहीं रहते। ये ऊपर जाना कब से बंद कर दिया? ऑलमोस्ट 100 ईयर्स हो गया। मतलब वो मंदिर के जाना बंद हो गया ऑलमोस्ट 100 ईयर्स। और वो जो स्टैचू है मंदिर के चारों तरफ है किसका स्टैचू? ये जो हाथी घोड़ा ये सारे जो दिख रहे हैं ना ये सारा मंदिर में ही लगा था पहले। मंदिर में था कितना जगह है सारा। मतलब बाहर निकाल निकाल के रख रहे हैं और उसके अंदर 90 फीट का एक कुआँ है वहाँ पे भगवान है तो वहाँ पे जो पहला किरण वहाँ पे आता है पानी के अंदर पड़ती है पानी के अंदर से रिफ्लेक्ट होती है ठीक है। तो वहाँ पे पहला किरण वहाँ पे पड़ता है और जो सूर्यास्त होता है वो होता है कन्याकुमारी में। कन्याकुमारी सूर्यास्त मतलब ये पूरा रथ के डिजाइन का था वो इनकी बाइक के लिए था। उधर ही ಇಲ್ಲ ಇದು ಹೆಂಗೆ ಯಾವ ಥರ ಅಂತಂದರೆ ಇದು ಸೂರ್ಯದೇವರದ್ದು ರಥ ಏನು ನಡೆಸಲ್ಲ ಮುಂದೆ ಕುದುರೆ ಮತ್ತು ಆಮೇಲೆ ಅವರ ರಥ ಆ ಥರ ಡಿಸೈನಲ್ಲಿ ಮಾಡಿರೋದಿದು. ಇಲ್ಲಿ ಮುಂದ್ಗಡೆ ಕುಂತಿರೋದು ಸೂರ್ಯದೇವರು ಆ್ಯಂಡ್ ಬ್ಯಾಕ್ ಸೈಡ್ ಇರೋದು ಅವರು ರಥದ ಮೇಲೆ ಇರೋ ಗೋಪುರ ಆ ಥರ. ಆ್ಯಂಡ್ ಈ ಗೋಪುರದ ಒಳಗಡೆ ಏನಂತಂದರೆ ಒಂದು 90 ಫೀಟ್ಸು ಒಂದು ಬಾವಿ ಇದೆ ಅಂತೆ. ಆ್ಯಂಡ್ ಆ ಬಾವಿಯಲ್ಲಿ ಇರೋದು ದೇವರ ಮೂರ್ತಿ ಇದೆ. ಫಸ್ಟ್ ಸೂರ್ಯಕಿರಣ ಅಲ್ಲಿ ಬೀಳೋದು. ಇದು ಪೂರಾ 24 24 ಚಕ್ರದಿಂದ ಮಾಡಿರೋದು. ಆ್ಯಂಡ್ ಇದನ್ನು ನಾ ಎಕ್ಸಾಕ್ಟ್ಲಿ ಆಯ್ತು ಅಂತಂದರೆ ಕಾಣಿಸ್ತಿರ್ಬೋದು. ಇದು ಇಲ್ಲಿ ದೇವರ ರಥದ ಮೇಲೆ ಯಾವ ಥರ ಕೂತ್ಕೊತಾರೆ ಆ ಥರ ಇದೆ. ಇದು ಗೋಪುರ ಬ್ಯಾಕ್ ಸೈಡ್ ಅವ್ರು ಕೆಳಗಡೆ ಕುದಿರೋದು. ಆ್ಯಂಡ್ ಇದು ಬಂದುಬಿಟ್ಟು ಕೆಳಗಡೆ ಎಲ್ಲ ಚಕ್ರ. ಆ್ಯಂಡ್ ಅಲ್ಲಿ ಮುಂದೆ ಬರೋದು ಕುದುರೆಗಳು ಆ ಥರ. ಆ್ಯಂಡ್ ಇವಾಗ ಈ ಟೆಂಪಲ್ಲು ಏನಂದರೆ ಎಷ್ಟು ಹಳೆಯದಾಗ್ತಾ ಹೋಗ್ತಾ ಇದೆ ಅದೇ ಥರ ಟೆಂಪಲ್ ಮುರಿತಾ ಇದೆ. ಸೊ ಒಟ್ಟು ಒಳಗಡೆ ಇರೋ ಎಲ್ಲ ಕುದುರೆ ಆನೆ ಅವುಗಳನ್ನೆಲ್ಲ ಹೊರಗಡೆ ತಂದು ಇಡ್ತಾ ಇದ್ದಾರೆ. ಆ್ಯಂಡ್ ಟೆಂಪಲ್ ಕೂಡ ಕ್ಲೋಸ್ ಮಾಡಿದ್ದಾರೆ. ಅರೌಂಡ್ 100 ಇಯರ್ಸಿಂದ ಒಳಗಡೆ ಯಾರಿಗೂ ಹೋಗೋಕ್ಕೆ ಬಿಡ್ತಾ ಇಲ್ಲ ಅಂತೆ.
ಚೆನ್ನಾಗಿದೆ, ಸೂಪರ್ ಆಗಿದೆ ಟೆಂಪಲ್. ಮಂದಿರ್ ಜೊ ಈ ಬ್ಯಾಕ್ ಸೈಡ್ ಇರೋ ಬ್ಯಾಕ್ ಸೈಡ್ ವಹಾಂ ಪರ ಸೂರಜ್ ವಿರಾಜಮಾನ್ ಔರ್ ಯೇ ಪೂರಾ ರಹತೆ ರಾಮ್ ಜಿ ಕಾ ಟೈಮ್ ಮೇ ಉಡ್ನೆ ಉಡ್ನೆ ವಾಲೇ ಉಡ್ ರಹೇ ಥೆ ವಿರಾಜಮಾನ್ ತೋ ಉಸ್ ತರಫ್ ಹೈ ನಾ ಸಿಟ್ಟಿಂಗ್ ಜೋ ಸೂರ್ಯ ಭಗವಾನ್ ಕಿ ಹೈ ವೋ ಯಹಾಂ ಪೆ ಥೀ ಫ್ರಂಟ್ ಮಂದಿರ್ ಕಾ ಉಧರ್ ಸೇ ಹೈ ಅಚ್ಛಾ ಅಚ್ಛಾ ಮಂದಿರ್ ಕಾ ಉಧರ್ ಸೇ ಹೈ ಸೊ ಇದು ಏನಂತಂದ್ರೆ ಟೆಂಪಲ್ಲಿಗೆ ಯೂಸ್ ಕನ್ಸ್ಟ್ರಕ್ಷನ್ ಮಾಡೋಕ್ಕೋಸ್ಕರ ಯೂಸ್ ಮಾಡಿರೋ ಐರನ್ ಇದು ಮೆಟಲ್ ಪೀಸ್ ಪೂರಾ ರಾ ಮೆಟಲ್ ಪೀಸು ಅಂದ್ರೆ ಈ ಟೆಂಪಲ್ ಸರೌಂಡಿಂಗ್ ಅಲ್ಲಿ ಇಷ್ಟೊಂದು ಗಿಡಗಳಿವೆ ಆ್ಯಂಡ್ ಮಾವಿನಕಾಯಿ ಗಿಡ ಇದೆ ಹೊರಗೆ ಒಳಗಡೆ ನೋಡಿದ್ದೀವಿ ಮಾವಿನ ಗಿಡಗಳು ಭಾಳ ಇದ್ದಿದ್ವು ಆ್ಯಂಡ್ ಇದು ಕಾಜು ಟ್ರೀ ಇತ್ತೆ ಕಾಜು ತೋಟ ಇದೆ ಪಕ್ಕದಲ್ಲೇ ಜೊ ಪೈಸಾ ದೇ ಉಸ್ಕೋ ಬೋಲ್ ರೇ ಕ್ಯಾ ಚಂದ್ರಭಾಗ ಬೀಚಲ್ಲಿ ಬಂದಿದ್ದೀವಿ, ಸೂಪರ್ ಆಗಿದೆ ಇಲ್ಲಿ, ಯಾರು ಅಷ್ಟು ಕ್ರೌಡ್ ಇಲ್ಲ,